ಹಲೋ ಪ್ರಿಯ ವೀಕ್ಷಕರೇ, ನಾನಿವತ್ತು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಏನಂತಂದರೆ ಬೆಳ್ಳುಳ್ಳಿ ಮೆಣಸಿನ ಹೋದ ವಾರ ಎಲ್ಲ ಕೇಳ್ತಾ ಇದ್ರಿ, ವಾಯ್ಸ್ ಕೇಳಿಸ್ತಿಲ್ಲ ಅಂತ. ಕೋಲ್ಡ್ ಆಗಿತ್ತು ಹೇಳಬೇಕಂದ್ರೆ. ನಾನು ರಸ ಇಟ್ಟು ತಿಂದೆ ಮತ್ತು ಈ ರೀತಿಯೂ ಮಾಡ್ಕೊಂಡು ತಿಂದೆ. ಇದು ತುಂಬ ಸಿಂಪಲ್ಲಾಗಿದೆ, 4 ವಸ್ತುಗಳಿಂದ ಮಾಡಿರೋದು. ಬೇಗ ಟಕ್ ಅಂತ ಮಾಡಿಕೊಂಡು ತಿನ್ಬೋದು. ಇದ್ರ ಜೊತೆಗೆ ಹಪ್ಪಳ ಮಾಡಿನೂ ತಿನ್ಬೋದು. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ನಿಮಗೆ ಕೋಲ್ಡ್ ಕಾಫ್ ಏನಾಗಿದ್ರೂ ಕ್ಲಿಯರ್ ಆಗುತ್ತೆ. ಮಾಡೋದು ಹೇಗೆ ಅಂದರೆ, ಒಂದು ತವ ಮೇಲೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ಮೆಣಸು ಹಾಕಬೇಕು. ಅದಾದಮೇಲೆ ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಮಾಡಬೇಕು ಇದು. ಬೇಯಿಸ್ಕೊಂಡಾದಮೇಲೆ ಅದ್ರ ಜೊತೆಗೆ ಈರುಳ್ಳಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡಬೇಕು. ಸಿಮ್ನಲ್ಲೇ ಇಟ್ಟು ಮಾಡಬೇಕು ಇದು. ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ ನಿಮಗೆ. ಅಂದರೆ ತುಂಬ ಚೆನ್ನಾಗಿ ಫ್ರೈ ಮಾಡ್ತಾ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿ ಕಲಿಸ್ಕೊಳ್ಬೇಕು. ಇದನ್ನು ಇನ್ಸ್ಟೆಂಟಾಗಿ ಅವಾಗವಾಗ ಮಾಡಿಕೊಂಡು ತಿಂತಾ ಇದ್ದರೆ ಕಾಫ್, ಕೋಲ್ಡ್, ಮೂಗು ಕಟ್ಟೋದೆಲ್ಲ ರಿಲೀಫ್ ಆಗುತ್ತೆ. ಇದಾದಮೇಲೆ 1/4 ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ. 1/4 ಸ್ಪೂನ್ ಹಿಂಗು ಹಾಕ್ತಾಯಿದ್ದೀನಿ. ನಾನು ಅವಾಗವಾಗ ಮೆನ್ಷನ್ ಮಾಡ್ತಿದ್ದೀನಿ, ಏನಂತಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು ಇದು. ನೋಡಿ, ಈ ರೀತಿ ಬ್ರೌನ್ ಕಲರ್ ಆಗಬೇಕು. ಇದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಹಾಕ್ಕೊಳ್ಬೇಕು. ಅದಾದಮೇಲೆ ಒಂದು ಉಂಟೆನ ತಗೊಂಡೆ, ಅನ್ನದ ಜೊತೆ ಹಾಕ್ಕೊಂಡು ಅದಕ್ಕೆ ನಾನು ಲಾಸ್ಟಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಹಾಕಿ ಸೈಡ್ ಡಿಶ್ ಆಗಿ ಈರುಳ್ಳಿ ಇಟ್ಕೊಂಡು ತುಪ್ಪದ ಜೊತೆ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮರಿಲಾರದೆ ಸ್ಟವ್ ಜೊತೆ ಮಾಡುವಾಗ ಪ್ರೀತಿಯಿಂದ ಮಾಡಿದ್ರೆ ಸಿಂಪಲ್ ಅಡುಗೆ ಕೂಡ ಸೂಪರಾಗಿರುತ್ತೆ. ಮಾಡಿ ನೋಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ.